ಗುರುವಾರ ನಡೆಯಬೇಕಿದ್ದ ಕ್ಯಾಬಿನೆಟ್ ಸಭೆ ಕ್ಯಾನ್ಸಲ್ ಆಗಿದೆ. ಗುರುವಾರ ಕ್ಯಾಬಿನೆಟ್ ಸಭೆಯನ್ನು ಕರೆಯಲಾಗಿತ್ತು, ಈಗ ಅದನ್ನ ರದ್ದು ಮಾಡಲಾಗಿದೆ. ಗುರುವಾರ ನಡೆಯಬೇಕಿದ್ದ ಕ್ಯಾಬಿನೆಟ್ ಸಭೆಯನ್ನು ಕ್ಯಾನ್ಸಲ್ ಮಾಡಲಾಗಿದೆ. ವಿಧಾನಸೌಧದಲ್ಲಿ ನಿಗದಿಯಾಗಿದ್ದಂತಹ ಸಂಪುಟ ಸಭೆ ಇದು, ಈಗ ಇದನ್ನು ಸಡನ್ ಆಗಿ ಕ್ಯಾನ್ಸಲ್ ಮಾಡಲಾಗಿದೆ. ವಿಧಾನಸೌಧದಲ್ಲಿ ನಡೆಯಬೇಕಿದ್ದಂತಹ ಕ್ಯಾಬಿನೆಟ್ ಸಭೆ ಕ್ಯಾನ್ಸಲ್ ಆಗಿದೆ. ಸಿಎಂ ಬೊಮ್ಮಾಯಿ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಯಬೇಕಾಗಿತ್ತು, ಆದರೆ ಸಡನ್ ಆಗಿ ಇದನ್ನ ರದ್ದು ಮಾಡಲಾಗಿದೆ, ಕ್ಯಾನ್ಸಲ್ ಮಾಡಲಾಗಿದೆ. ಎರಡು ದಿನದಿಂದ ಬೇರೆ ಬೇರೆ ಬೆಳವಣಿಗೆಗಳು ರಾಜ್ಯದಲ್ಲಿ ನಡೀತಾ ಇದೆ. ಅದರಲ್ಲೂ ಕೂಡ ಬೊಮ್ಮಾಯಿ ಅವರು ಇವತ್ತು ಕೂಡ ಕೆಲವು ಕಾರ್ಯಕ್ರಮಗಳಿತ್ತು, ಅದನ್ನು ಕೂಡ ಎಲ್ಲ ರದ್ದು ಮಾಡಿದ್ರು. ನಾಡಿದ್ದು ಗುರುವಾರ ನಡೀಬೇಕಾಗಿದ್ದ ಕ್ಯಾಬಿನೆಟ್ ಸಭೆ ಕೂಡ ರದ್ದಾಯಿತು. ನಾಳೆ ಅಂದರೆ ಇವತ್ತು ರಾತ್ರಿ ಅಮಿತ್ ಶಾ ಬರ್ತಾ ಇದ್ದಾರೆ. ಅಮಿತ್ ಶಾ ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕ್ಯಾಬಿನೆಟ್ ಸಭೆ ರದ್ದು ಮಾಡಲಾಗಿದೆಯಾ? ಹಾಗಾದರೆ ಬಹಳ ಕುತೂಹಲ ಕೆರಳಿಸ್ತಾ ಇದೆ ಕೆಲವೊಂದು ನಡೆ. ಸಿಎಂ ಬೊಮ್ಮಾಯಿ ಅವರ ಕೆಲವೊಂದು ನಡೆ ಕುತೂಹಲ ಕೆರಳಿಸ್ತಾ ಇದೆ. ರಾಜ್ಯ ಬಿಜೆಪಿಯ ಒಳಗೆ ಏನ್ ನಡೀತಾ ಇದೆ? ಹಾಗಾದರೆ ಅಮಿತ್ ಶಾ ಬರ್ತಾ ಇರುವ ಹಿನ್ನೆಲೆಯಲ್ಲೇ ಕ್ಯಾನ್ಸಲ್ ಮಾಡಿದ್ರ ಅಥವಾ ಬೇರೆ ಏನಾದರೂ ಕಾರಣ ಇದಕ್ಕಿದೆಯಾ? ಇವತ್ತಿನ ಕಾರ್ಯಕ್ರಮಗಳೆಲ್ಲವೂ ಕೂಡ ರದ್ದಾಯಿತು. ನಾಳೆ ಇವತ್ತು ರಾತ್ರಿ ಅಮಿತ್ ಶಾ ಬರ್ತಾರೆ, ನಾಳೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಇಟ್ಕೊಳ್ಳಲಾಗಿದೆ. ನಿನ್ನೆ ಒಂದಷ್ಟು ಸರಣಿ ಸಭೆಗಳು ಕೂಡ ನಡೀತು, ಅದು ಕೂಡ ಬಿ ಎಲ್ ಸಂತೋಷ್ ಅವರ ನೇತೃತ್ವದಲ್ಲಿ ನಡೆದಂಥ ಸಭೆ. ಜೊತೆಗೆ ಒಂದಷ್ಟು ಬಿ ಎಲ್ ಸಂತೋಷ್ ಅವರ ಬಾಯಿಂದ ಕೆಲವು ಹೇಳಿಕೆಗಳು ಬಂತು ನಾಯಕತ್ವ ಬದಲಾವಣೆ ಕುರಿತು. ಇನ್ನೊಂದು ಕಡೆ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ವೈರಾಗ್ಯದ ಮಾತುಗಳನ್ನು ಆಡ್ತಾ ಇದ್ರು. ಇನ್ನೊಂದು ಕಡೆ ಈಗ ಬಂದಿರುವಂಥ ಸುದ್ದಿ ನೋಡಿದ್ರೆ ಗುರುವಾರದ ಕ್ಯಾಬಿನೆಟ್ ಸಭೆಯನ್ನೇ ಕ್ಯಾನ್ಸಲ್ ಮಾಡಲಾಗಿದೆ.